ಹಲೋ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಯಶುದಾಸ್ ಆ್ಯಂಡ್ ಶೀಪ್ ಗೋಟ್ ಫಾರಮ್. ಇವತ್ತಿನ ವಿಡಿಯೋ ಮಾಡ್ತಾ ಇರೋದು ಸುದ್ದಿ ಏನಂದರೆ, ಇವತ್ತು ಮತ್ತೆ 6 ಮರಿ ಸೇಲ್ ಆಗಿದ್ದಾವೆ ನಮ್ಮ ಹಾಸನಲ್ಲಿ. ವೇಟ್ 550 ರುಪೀಸ್ ಹಂಗೆ. ಮರಿ ಪ್ಯಾಟ್ರನು ಡಿಸೈನು ಎಲ್ಲ ಯಾವ ಥರ ಅವರು ನೋಡಿ ಖುಷಿಪಟ್ಟು ತಗೊಂಡು ನಿಮಗೂ ಏನಾದರೂ ಮರಿ ಬೇಕಾಗಿದ್ದರೆ ಫಾರಮ್ ವಿಸಿಟ್ ಮಾಡಿ, ಯಾವುದೇ ಥರ ಮರಿ ಬೇಕು ಸೆಲೆಕ್ಷನ್ ಮಾಡಿ ನೋಡಿ ತಗೊಳ್ಳಿ. ಲಿಮಿಟೆಡ್ ಸ್ಟಾಕ್ ಅವೈಲೇಬಲ್ ಇದೆ, ಯಾಕೆಂದರೆ ಹಬ್ಬ ಹತ್ರ ಬಂದಿದ್ದರಿಂದ ಮರಿಯೆಲ್ಲ ಖಾಲಿ ಆಗ್ತಿದ್ದಾವೆ. ಯಾರ್ಯಾರಿಗೆ ಬೇಕು ಅವರು ಬೇಗ ಬಂದು ಮರಿಗಳನ್ನು ತಗೊಳ್ಳಿ. ಪ್ರೈಸ್ನ ನೆಗೋಷಿಯಬಲ್ ಮಾಡಿಕೊಡ್ತೀವಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.